ಹಲೋ ಫ್ರೆಂಡ್ಸ್, ಇವತ್ತು ನಾನು ಕೆಮ್ಮಿಗಾಗಿ ಒಂದು ತುಂಬ ಈಸಿಯಾಗಿ ಮಾಡ್ತಕ್ಕಂತಹ ಮನೆ ಮದ್ದನ್ನು ನಾನು ನಿಮಗೆ ಹೇಳ್ತೀನಿ. ಇದು ತುಂಬ ಎಫೆಕ್ಟಿವ್. ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿ 7ರಿಂದ 8 ಮೆಣಸುಗಳು. ಇದು ಸಾಮಾನ್ಯವಾಗಿ ಮನೆಯಲ್ಲಿ ಇದ್ದೇ ಇರುತ್ತೆ. ಸೊ ಇದನ್ನು ಏನು ಮಾಡಿದ್ದೀನಿ, ನಾನು ಈ ರೀತಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ನಂತರ ನಮಗೆ ಬೇಕಾಗಿರ್ತಕ್ಕಂಥದ್ದು ಹನಿ. ಸೊ ಜೇನುತುಪ್ಪ 1 ಸ್ಪೂನ್ ಬೇಕಾಗುತ್ತೆ. ನಾನಿಲ್ಲಿ ಅಪೋಲೋ ಕಂಪ್ನಿದು ಹನಿ ತೊಗೊಂಡಿದ್ದೀನಿ, ಬಿಕಾಸ್ ಇದು 100% ಪ್ಯೂರ್ ಹನಿ. ಮತ್ತು ಪ್ಯೂರ್ ಇರ್ತಕ್ಕಂಥ ಹನಿ ಯೂಸ್ ಮಾಡಿದ್ರೆ ಸೊ ಕೆಮ್ಮು ಬೇಗ ರಿಲೀಫ್ ಆಗುತ್ತೆ. ಸೊ ಈಗ ಏನು ಮಾಡ್ತೀನಿ, ನಾನು ಈ ರೀತಿ ಕುಟ್ಟಿ ಪುಡಿ ಮಾಡಿರ್ತಕ್ಕಂತಹ ಮೆಣಸನ್ನು ನಾನು ಈ ರೀತಿ ನಾನು ಒಂದು ಪ್ಲೇಟಲ್ಲಿ ಈ ರೀತಿ ಹಾಕ್ಬಿಟ್ಟು ಇದಕ್ಕೆ 1 ಚಮಚದಷ್ಟು ಹನಿನ ಮಿಕ್ಸ್ ಮಾಡ್ತೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ತುಂಬ ಎಫೆಕ್ಟಿವ್. ಸೊ ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಇದನ್ನು ಟ್ರೈ ಮಾಡ್ಬೋದು. ತುಂಬ ಎಫೆಕ್ಟಿವ್. ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಸಿರಪ್ ಹಾಕೋದಕ್ಕಿಂತ ಇದು ತುಂಬ ನ್ಯಾಚುರಲಾಗಿ ಮನೆಯಲ್ಲೇ ಮಾಡ್ತಕ್ಕಂತಹ ಒಂದು ಮನೆಮದ್ದು. ಸೊ ಇಲ್ಲಿಗೆ ನೋಡ್ತಾ ಇರ್ಬೋದು ನೀವು. ಸೊ ಈ ಮಿಶ್ರಣ ರೆಡಿಯಾಗಿದೆ. ಸೊ ಇದನ್ನು ನೀವು ಏನು ಮಾಡ್ಬೋದು ಅಂದರೆ, ರಾತ್ರಿ ಮಕ್ಕಳಾಗಲಿ ದೊಡ್ಡವರಾಗಲಿ ಏನು ಮಾಡ್ಬೋದು, ಕೆಮ್ಮು ಭಾಳ ಇರುತ್ತಲ್ಲ, ಸೊ ಕಫ ಏನಾಗುತ್ತೆ ಭಾಳ ಇದ್ದಾಗ ಈ ರೀತಿ ಮಾಡ್ಕೊಂಬಿಟ್ಟು ರಾತ್ರಿ ಇದನ್ನು 1 ಟೀ ಸ್ಪೂನಷ್ಟು ಇದನ್ನು ನೀವು ಸೇವಿಸಿ. ನಂತರ ಇದನ್ನು ಸೇವನೆ ಮಾಡಿದ ನಂತರ ನೀರು ಕುಡಿಬಾರ್ದು. ನಂತರ ನೋಡಿ ನೀವು ರಿಸಲ್ಟ್ ನೀವು ನನಗೆ ಕಮೆಂಟ್ ಮಾಡಿ ಹೇಳಬೇಕು. ಇದು ಅಷ್ಟು ಎಫೆಕ್ಟಿವ್ ಆಗಿರ್ತಕ್ಕಂತಹ ಹೋಮ್ ರೆಮಿಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.